ನಮ್ಮ ಮಕ್ಕಳಿಗೆ ಹಿಜಾಬ್ ತೆಗೆಸಬೇಡಿ ಅಂತ ಆವಾಜ್ ಹಾಕಿದ್ದಾರೆ ನೀವು ಹಿಜಾಬ್ ತೆಗೆಸೋದಾದ್ರೆ ಟಿಸಿ ಕೊಡಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ ಪೊಲೀಸರು ಹಿಜಾಬ್ ಹಾಕಬೇಡಿ ಅಂತಿದ್ದಂತ ಶಾಲೆಯಿಂದ ಹೊರ ಹೋಗಿದ್ದಾರೆ ಸ್ಟೂಡೆಂಟ್ಸ್ ಇಲ್ಲಿ ಶಾಲೆ ಕೋರ್ಟ್ ಮಧ್ಯಂತರ ಆದೇಶವನ್ನ ಪಾಲಿಸಬೇಕಾಗುತ್ತೆ ಯಾವುದೇ ಧಾರ್ಮಿಕ ಗುರುತನ್ನ ಬಳಸುವಂತಿಲ್ಲ ಸೋ ಹಾಗಾಗಿ ಹಿಜಾಬ್ ಅನ್ನು ಬಳಸಬೇಡಿ ಅನ್ನುವಂತದನ್ನ ಇಲ್ಲಿ ಆಡಳಿತ ಮಂಡಳಿ ಶಾಲೆಯವರು ಕೂಡ ಹೇಳಿದ್ದಾರೆ ಆದರೆ ಯಾವಾಗ ಅಧಿಕಾರಿಗಳು ಬರ್ತಿದ್ದಾರೆ ನಮ್ಮ ಮಕ್ಕಳಿಗೆ ಹಿಜಾಬ್ ತೆಗೆಸಿಬಿಡುತ್ತಾರೆ ಅನ್ನುವಂತದ್ದು ಗೊತ್ತಾಯಿತು ಆಗ ಪೋಷಕರು ದೌಡಾಯಿಸಿದ್ದಾರೆ ನೀವು ಹಿಜಾಬ್ ತೆಗೆಸ್ತೀರಿ ಅಂತಾದ್ರೆ ನಮ್ಮ ಮಕ್ಕಳಿಗೆ ಟಿಸಿ ಕೊಡಿ ಅಂದ್ರೆ ಇದು ಇದು ನಿಜಕ್ಕೂ ಆಘಾತಕಾರಿ ಬೆಳವಣಿಗೆ ಹಿಜಾಬ್ ಒಂದು ವೇಳೆ ಬ್ಯಾನ್ ಆಗಿದ್ದೆ ಆದ್ರೆ ಎಷ್ಟು ಮುಸ್ಲಿಂ ವಿದ್ಯಾರ್ಥಿನಿಯರು ಇಸ್ಲಾಂ ಧರ್ಮದ ಎಷ್ಟೋ ವಿದ್ಯಾರ್ಥಿನಿಯರು ಓದೋದನ್ನ ನಿಲ್ಲಿಸಿಬಿಡುತ್ತಾರೆ ಇವತ್ತು ಇಸ್ಲಾಂ ಧರ್ಮದ ಹೆಣ್ಣು ಮಕ್ಕಳಿಗೆ ಓದು ಅನ್ನುವಂತದ್ದು ಬಹಳ ಅತ್ಯಗತ್ಯ ಇದೆ ಹಿಂದುಳಿದಂತ ವರ್ಗ ಅಲ್ಪಸಂಖ್ಯಾತರು ಅವರಿಗೆ ಶಿಕ್ಷಣದ ಅಗತ್ಯತೆ ಬಹಳಷ್ಟು ಇದೆ ಇಲ್ಲೊಂದು ಕಡೆ ಇಂತಹ ಸಂದರ್ಭದಲ್ಲಿ ಮತ್ತೆ ಅಂದ್ರೆ ಶಿಕ್ಷಣದಿಂದಲೇ ವಂಚಿತರಾಗ್ತಾರಾ ಅದು ಬೇರೆ ಬೇರೆ ಕಾರಣಗಳಿಂದ ಇರಬಹುದು ಆ ವಿದ್ಯಾರ್ಥಿನಿಯರೇ ಹಿಜಾಬ್ ಇಲ್ಲದೆ ನಾನು ಬರೋದಿಲ್ಲ ಓದಲಿಕ್ಕೆ ಅಂತ ವಿದ್ಯಾರ್ಥಿನಿಯರು ಹೇಳಬಹುದು ಅಥವಾ ಅವರ ಮನೆಯವರು ಹಿಜಾಬ್ಗೆ ಅವಕಾಶ ಕೊಡಲಿಲ್ಲ ಅಂತಂದ್ರೆ ನಾವು ನಮ್ಮ ಮಕ್ಕಳನ್ನು ಕಳಿಸೋದಿಲ್ಲ ಶಾಲೆಗೆ ಅಂತ ಅನ್ನಬಹುದು ಇದು ಬಹಳ ಬೇರೆ ಬೇರೆ ಆದಂತ ಒಂದು ಬೆಳವಣಿಗೆಗಳಿಗೆ ದಾರಿ ಮಾಡಿ ಕೊಡಬಹುದು ನೋಡಿ ಅಲ್ಲಿ ಪೋಷಕರೇ ಹೋಗಿ ವಿದ್ಯಾರ್ಥಿನಿಯರನ್ನ ಮನೆಗೆ ಕರ್ಕೊಂಡು ಬರ್ತಾ ಇದ್ದಾರೆ ಬನ್ನಿ ಹಿಜಾಬ್ ತೆಗಿಬೇಕು ಅಂತಂದ್ರೆ ಬರಲೇಬೇಡಿ ನೀವು ಓದಲೇಬೇಡಿ ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ ಹಿಜಾಬ್ ತೆಗೆಸೋದಾದ್ರೆ ಟಿಸಿ ಕೊಡಿ ನಮ್ಮ ಮಕ್ಕಳಿಗೆ ಅಂತ ಕೇಳ್ತಿದ್ದಾರೆ